गैज नोड़ी ऑनलाइन अर्निंग अंतर्रे विथट इन्वेस्टमेंट मत इन्वेस्टमेंट प्लान अंत सो एर इतवे सो किलोब्रे इन्वेस्टमेंट अर्निंग इतने केवब्रे विथट इन्वेस्टमेंट अर्निंग इतने इनके सिंपल अर्निंग नानू केसबार्थ इष्ट आगते सो इनोब्रे रीतिया नानु गेम प्ले आड़ी अर्निंग अंत इष्ट आगते फ्रेंड्स नोड़ी अर्निंग सोर्स तुम वो अर्निंग सोर्स का नोड़े सिक्तवे नमें बट अर्निंग सोर्स नान इवत अर्निंग मेथड तल्सकोड़ता गाइज नोड़ी इवती अर्निंग मेथड यी अगर इन्वेस्टमेंट प्लस विथट इन्वेस्टमेंट फ्रेंड्स नोड़ी इन्वेस्टमेंट अंतर्रे रिस्क तक अदे रीतिया गेम प्लेन सो विथट इन्वेस्टमेंट अंतर्रे सो नहीं ये रीतिया रिस्क तक आवश्यकते सो विथट इन्वेस्टमेंट अर्निंग बट अदे रीतिया स्वल्प केस जाती सो ऐसी सोरे केस ऐन ना यीति अर्निंग नानते फ्रेंड्स अदे रीतिया ट्रिक कूड़ा नानते यीतिया ना विथट इन्वेस्टमेंट फ्री आगे मनियन अर्न सो यह ट्रिक यूज मूँ आराम गेम प्ले अर्निंग फ्रेंड्स इवती अप्लिकेशन बंदू सूपर रमी वेन अंत सो इदर बगे एल्लरिगू गोत्तिरबहुदु सो ऑलरेडी यारिगे गोत्तिरुत्ते सो अवरिगू कूड ई वीडियोन पूर्तियागि नोडि अवरु कूड मत्तोम्मे इन्नोंदु सल अर्निंग माडोक्के नीवु होग्तीरा अंत हेळ्तेने मत्ते अदे रीतियागि यारिगे अर्निंग अप्लिकेशन बग्गे ई ओंदु अप्लिकेशन बग्गे गोत्तिल्ल नोडि अवरु वीडियोन पूर्तियागि वाच् माडि पूर्तियागि ट्रिक् निमगे अर्थ आगुत्ते विथट इन्वेस्टमेंट हेगे अर्निंग माडोदु अंत सो गाइस नोडि इदरल्लि अप्लिकेशन लिंक डिस्क्रिप्शन अल्लि इरुत्ते होगि डिस्क्रिप्शन इंद ई ओंदु अप्लिकेशन अन्नु डाउनलोड माड्कोळ्ळि गाइस नोडि अप्लिकेशन प्ले स्टोर ನಲ್ಲಿ ಕೂಡ ಅವೈಲೇಬಲ್ ಇದೆ ನೀವು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತ ತಿಳ್ಕೊ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೂರು ಆಪ್ಷನ್ ನಿಮಗೆ ತೋರಿಸುತ್ತೆ ಇಲ್ಲಿ ಸೈನ್ ಅಪ್ ಆಗೋಕೆ ಸೈನ್ ಅಪ್ ಆಗೋಕೆ ತೋರಿಸಿದಾಗ ಫಸ್ಟ್ ಆಫ್ ಆಲ್ ನಡುವೆ ನಿಮಗೆ ಮೊಬೈಲ್ ನಂಬರ್ ಇಂದ ಸೈನ್ ಅಪ್ ಆಗೋಕೆ ತೋರಿಸ್ತಾ ಇದೆ ಸೋ ಆರಾಮಾಗಿ ಸಿಂಪಲ್ ಆಗಿ ನೀವು ಮೊಬೈಲ್ ನಂಬರ್ ಇಂದ ಇಲ್ಲಿ ಸೈನ್ ಅಪ್ ಆಗಿ ಸೋ ನಾನು ಕೂಡ ಏನು ಮಾಡ್ತೀನಿ ಅಂದ್ರೆ ಮೊಬೈಲ್ ನಂಬರ್ ಇಂದ ಸೈನ್ ಅಪ್ ಆಗ್ತಾನೆ ಮೊಬೈಲ್ ನಂಬರ್ ಇಂದ ಸೈನ್ ಅಪ್ ಆಗಿ ಸಿಂಪಲ್ ಆಗಿ OTP ಅನ್ನು ಹಾಕೊಂಡು ಇಲ್ಲಿ ಲಾಗಿನ್ ಆಗಿ ಫ್ರೆಂಡ್ಸ್ सो गाइज नोड़ता अप्लिकेशन लॉगिन आद तक्षण बूम नोड़ता 10 रुपीस नमगे साइन अप बोनस गाइज 10 रुपीस इंदा ना 50 रुपीस अर्निंग यीति सो अदे रीति ट्रिक यहाँ रीति यूज नानकोड़े फ्रेंड्स अप्लिकेशन निम्हे अरे गेम्स नोड़े सवे फ्रेंड्स इले 50 रुपीस नहीं अर्निंग तक इंस्टेंट आगे विड्रॉ तकबाद गाइज निम्हेप अंतर्रे ये रीतिया कैश आउट ऑप्शन निम्हे कानस्ता इल्ल कैश आउट ऑप्शन अरे इंद विड्रॉ मोड़े ऑप्शन कानस्ता इल्ल बट नहीं 50 रुपए ऐन अर्निंग आवाग विड्रॉ मोड़े इले ऑप्शन बरते सो इले फर्स्ट आफ् आल गेम रम्मी तीन पति मत अंदर बार अंत फ्रेंड्स नोड़ी रमी तीन पति निम्हे आड़ो के बर्तीप अंतर्रे आट आड़क होबूद सो नन के बर अंदर बार अंतर तुम सिंपल आगे यहा रीति अंत नानु तोर्सकोड़ते बट विथट इन्वेस्टमेंट हेगो फ्रेंड्स यदे रीति इन्वेस्टमेंट अर्निंग होबड़ी सो नानु रेकमेंडोदी ये रीति वो रुपीस कूड़ा इन्वेस्टमेंट अंत बट अदे रीतिया विथट इन्वेस्टमेंट ऐनमु गाइज नोड़ी निम हर एर्रा नाकु मोबाइल नंबर निम्हे अरे सो आराम इंद अर्निंग फ्रेंड्स नोड़ी निम हर एर डिवैस सो एर डिवैस तुम सिंपल चिटकेंपल आगते अर्निंग मत अदे रीति निम हर वे डिवैस सो डोंट वरी आरू कूड़ा नहीं अर्निंग गाइज नोड़ी क्लोन अप्लिकेशन अप्लिकेशन क्लोन मी प्यारल स्पेस अथवा निम्बूम मोबाइल क्लोन कूड़ा सो क्लोन अदरलू कूड़ा बेरे मोबाइल नंबर रजिस्टर आगे अदरलू कूड़ा 10 रुपीस निम्हे सिंपल सो 10 रुपीस तक नहीं अंदर बार गेम ओपन ओपन तक मिनिमम एंट्री 5 रुपीस गेम सो 5 रुपीस गेम प्लेन गाइज नोड़ी अंदर बार ಅಂದರ್ ಬಾರ್ ಗೇಮ್ ಅನ್ನು ಆಡಬೇಕಪ್ಪ ಅಂತಂದ್ರೆ ಒಂದು ಕಡೆ ಒಂದು ಅಕೌಂಟ್ ನಲ್ಲಿ ಬಹಾರ್ ನಲ್ಲಿ ಕಟ್ಟಿ ಒಂದು ಕಡೆ ಅಕೌಂಟ್ ನಲ್ಲಿ ಅಂದರ್ ನಲ್ಲಿ ಕಟ್ಟಿ ಸೋ ಯಾವುದಾದರೂ ಒಂದು ಡಿವೈಸ್ ನಲ್ಲಿ ನಿಮ್ಮದು ವಿನ್ ಆಗಿ ಆಗುತ್ತೆ ಅಮೌಂಟ್ ಅನ್ನು ಸೋ ಅದೇ ರೀತಿಯಾಗಿ ನಿಮ್ಮದು ಎರಡು ಡಿವೈಸ್ ಇದ್ದರೂ ಕೂಡ ತುಂಬಾ ಸಿಂಪಲ್ ಆಗಿ ಅರ್ನಿಂಗ್ ಮಾಡೋಕೆ ಆಗುತ್ತೆ ಗೈಸ್ ನೋಡಿ ಅಥವಾ ಒಂದೇ ಡಿವೈಸ್ ಇತ್ತುಪ್ಪ ಅಂತಂದ್ರೆ ನೀವು ಒಂದು ಮೇನ್ ಅಕೌಂಟ್ ನಿಂದ ಏನು ಯಾವ ಒಂದು ಅಕೌಂಟ್ ನಲ್ಲಿ ದುಡ್ಡನ್ನ ಗೆದಿತ್ತರ ನೋಡಿ ಸೋ ಇವಾಗ ಒಂದು ಕ್ಲೋನ್ ಅಕೌಂಟ್ ಇರುತ್ತೆ ಸೋ ಒಂದು ಇನ್ನೊಂದು ಏನಪ್ಪಾ ಅಂತಂದ್ರೆ
ಓರಿಜಿನಲ್ ಅಕೌಂಟ್ ಇರುತ್ತೆ. ಸೊ ನೀವು ಎರಡು ಅಕೌಂಟ್ನಲ್ಲಿ ಗೇಮ್ ಪ್ಲೇ ಅನ್ನು ಮಾಡಿದ್ರಿ, ಒಂದರದಲ್ಲಿ ಬಾರ್ ಒಂದರದಲ್ಲಿ ಅಂದರ್. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಒಂದರದಲ್ಲಿ ಬಾರ್ ಒಂದರದಲ್ಲಿ ಅಂದರೆ ನೀವು ಕಟ್ಟಿದ್ರಿಪ್ಪ ಅಂತಂದರೆ, ಸೊ ಅಂದರ್ ಬಾರ್, ಸೊ ಎರಡರಲ್ಲಿ ಒನ್ ಡಿವೈಸ್ ವಿನ್ ಆಗುತ್ತೆ. ಸೊ ಯಾವ ಡಿವೈಸ್ ವಿನ್ ಆಗುತ್ತೆ ನೋಡಿ, ಆ ಡಿವೈಸನ್ನು ನಿಮ್ಮ ಮೇನ್ ಅಕೌಂಟ್ನಿಂದ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿಕೊಂಡು ನೀವು ಮತ್ತೆ ಏನು ಮಾಡಬೇಕಪ್ಪ ಅಂತಂದರೆ, ಮತ್ತೆ ನಿಮ್ಮ ಒಂದು ಕ್ಲೋನ್ ಮಾಡ್ಕೊಂಡು ಅಪ್ಲಿಕೇಶನ್ ಮತ್ತೆ ಬಂದು ಬೇರೆ ಒಂದು ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಹಾಕಿ ಮತ್ತೆ ಸೈನ್ ಅಪ್ ಆಗಿ ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಮತ್ತೆ ಯಾವುದಾದ್ರೂ ಒಂದು ಡಿವೈಸ್ನಲ್ಲಿ ಗೇಮ್ ಪ್ಲೇಯನ್ನು ಮಾಡಿ ಫ್ರೆಂಡ್ಸ್. ಅಂದರೆ ಟೋಟಲ್ ಆಗಿ ನಿಮ್ಗೆ ಹೇಳಬೇಕಪ್ಪ ಅಂತಂದರೆ, ಒನ್ ಡಿವೈಸ್ನಲ್ಲಿ ಎರಡು ಕ್ಲೋನ್ ಅಕೌಂಟ್ ಒಂದು, ಮೇನ್ ಅಕೌಂಟ್ ಒಂದು, ಮತ್ತೊಂದು ಡಿವೈಸ್ನಲ್ಲಿ ಕ್ಲೋನ್ ಅಕೌಂಟ್ ಒಂದು, ಮೇನ್ ಅಕೌಂಟ್ ಒಂದು. ಸೊ ಈ ಎರಡು ರೀತಿಯಾಗಿ ಮಾಡಿಕೊಂಡು ಒನ್ ಡಿವೈಸ್ನಲ್ಲಿ ಈ ಒಂದು ಅಮೌಂಟನ್ನು ಕನ್ವರ್ಟ್ ಮಾಡ್ಕೋಬೋದು. ಕನ್ವರ್ಟ್ ಮಾಡಿಕೊಂಡಾಗ 17-18 ರೂಪಾಯಿ ನಿಮಗೆ ಒಂದು ಡಿವೈಸ್ನಲ್ಲಿ ಬರುತ್ತೆ. ಸೊ ಎರಡು ಡಿವೈಸ್ ನಿಮ್ಮ ಹತ್ರ ಮೇನಾಗಿ ಉಳಿಯುತ್ತೆ. ಸೊ ಮೇನಾಗಿ ನಿಮ್ಮ ಹತ್ರ ಎರಡು ಡಿವೈಸ್ ಉಳಿತೆ ಅಂದ ತಕ್ಷಣ ಅದರಲ್ಲಿ ಕೂಡ ಅದೇ ರೀತಿಯಾಗಿ ಒಂದೇ ಮೇನ್ ಅಕೌಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಅದೇ ರೀತಿಗೆ ಒಂದರಲ್ಲಿ ಅಂದರ್ ಕಟ್ಟಿ, ಒಂದರಲ್ಲಿ ಬಾರ್ ಕಟ್ಟಿ. ಸೊ ಈ ರೀತಿಯಾಗಿ ಅಮೌಂಟನ್ನು ಪ್ರಿಡಿಕ್ಟ್ ಮಾಡಿ ಟೋಟಲ್ ಆಗಿ ನಿಮ್ಮ ಹತ್ರ 36 ರೂಪೀಸಿಂದ ಅಂದರೆ 18 ರೂಪಾಯಿ ಅಂದರೆ ಎಷ್ಟಾಗುತ್ತೆ ನೀವೇ ನೋಡ್ಕೊಳ್ಳಿ. ಸೊ ಅಷ್ಟು ಅಮೌಂಟ್ ಅಂದರೆ 50 ರೂಪೀಸ್ಗೆ ಸ್ವಲ್ಪ ಕಡಿಮೆ ಅಮೌಂಟ್ ನಿಮ್ಮ ಹತ್ರ ಸೊ ಬಂದು ಬೀಳುತ್ತೆ. ಸೊ ಬಂದು ಬಿದ್ದಾಗ ನೀವು ಏನು ಮಾಡಬೇಕು, ಸೊ ಹಾಗಾದರೆ 50 ರೂಪೀಸ್ ಹೇಗಾದರೂ ಮಾಡಿ ನೀವು ಅರ್ನಿಂಗ್ ಮಾಡ್ಕೋಬೇಕು. 50 ರೂಪೀಸ್ ಹೇಗಾದರೂ ಮಾಡಿ ಅರ್ನಿಂಗ್ ಮಾಡ್ಕೋಬೇಕಪ್ಪ ಅಂತಂದರೆ, ಆ ಒಂದು ಅಮೌಂಟಿನ ಏನು ಕಲೆಕ್ಟ್ ಮಾಡಿರ್ತಾರೆ ನೋಡಿರಿ. ಸೊ ಅದೇ ರೀತಿಯಾಗಿ ನೀವು ಇಲ್ಲ ಇನ್ನೂ ನನ್ನ ಹತ್ರ ಎಕ್ಸ್ಟ್ರಾ ನಂಬರ್ಸ್ ಇದೆ ಅಂದರೆ, ಸೊ ಮೊಬೈಲ್ ನಂಬರಿಂದ ಲಾಗಿನ್ ಮಾಡಿಕೊಂಡು ಸೊ ಅದೇ ರೀತಿಯಾಗಿ ಸೇಮ್ ಟ್ರಿಕ್ಕನ್ನು 3 ಡಿವೈಸಿಗೆ ಅರ್ನಿಂಗನ್ನು ಮಾಡ್ಕೋಬೋದು. ಸೊ ಇಲ್ಲಪ್ಪ ಅಂತಂದರೆ ಅಷ್ಟೇ ಅರ್ನಿಂಗ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮಿನಿಮಮ್ 5 ರೂಪೀಸ್ ಇದೆ. ಸೊ ಪ್ರಿಡಿಕ್ಟ್ ಮಾಡಿ, ಪ್ರಿಡಿಕ್ಟನ್ನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡಿ ಬಾರ್ ಬಾರ್ ಅಂದರ್ ಅಂದರ್ ಈ ರೀತಿಯಾಗಿ ಬರುತ್ತೆ. ಸೊ ಇವಾಗ ಅನಿಸುತ್ತೆ ನಮಗೆ ಬಾರ್ ಅಂತ, ಮಿನಿಮಮ್ 1 ರೂಪೀಸ್ಗಿಂತ ಕೂಡ ನಾವು ಏನು ಮಾಡ್ಬೋದು, ಪ್ರಿಡಿಕ್ಟನ್ನು ಮಾಡ್ಕೋಬೋದು. ಇಲ್ಲಿ ಬಾರ್ ಅಂತ ಇದೆ ನೋಡಿ, ಅಲ್ಲಿ ಬಾರ್ ಮೇಲೆ ಕ್ಲಿಕ್ ಮಾಡ್ಕೋಬೋದು. ಮತ್ತು ಅಂದರ್ ಅಂತ ಫ್ರೆಂಡ್ಸ್ ನೋಡಿ, ಇದರಲ್ಲಿ ಯಾವ ರೀತಿಯಾಗಿ ಗೇಮ್ಪ್ಲೇ ಆಗುತ್ತಪ್ಪ ಅಂತಂದರೆ, ಅಂದರ್ ಅಂದರ್ ಅಂದರ್, ಓಕೆ ಬಹಾರ್ ಬಹಾರ್, ಸೊ ಓಕೆ ಅಂದರ್ ಅಂದರ್ ಬಹಾರ್ ಬಹಾರ್. ಮತ್ತು ಈ ರೀತಿಯಾಗಿ ಯಾವ ಒಂದು ಇಲ್ಲಿ ಬಾರ್ ಬಂತು ಅಂತ ತಿಳ್ಕೊಳ್ಳಿ, ಬಹಾರ್ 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 ಹಿಂಗೆ ಬರುತ್ತೆ. ಅಂದರ್ ಬಂತು ಅಂದರೆ ಅಂದರ್ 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 ಈ ರೀತಿಯಾಗಿ ಬರುತ್ತೆ. ಸೊ ಇವಾಗ ಬಹಾರ್ ಬಂತು, ಸೊ ಇವಾಗ ನೆಕ್ಸ್ಟ್ ನಮಗೆ ಬಾರ್ ಬರುತ್ತೆ. ಸೊ ನೋಡ್ಕೊಳ್ಳಿ, ಬಾರ್ನಲ್ಲಿ 1 ರೂಪೀಸ್ ಕಲೆಕ್ಟ್ ಮಾಡಿ ನಾನು ಬಾರ್ ಮೇಲೆ ಕ್ಲಿಕ್ ಕಟ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಸೊ ಈ ರೀತಿಗೆ ಬಾರ್ ಮೇಲೆ ನೀವು ಕಟ್ಟಿದೆಯಪ್ಪ ಅಂತಂದರೆ, ಗೈಸ್ ನೋಡ್ತಾ ಇರ್ಬೋದು ನಾನು ಬಾರ್ ಮೇಲೆ 1 ರೂಪಾಯನ್ನು ಪ್ರಿಡಿಕ್ಟ್ ಮಾಡಿದ್ದೆ. ಮತ್ತು ಯಾವುದು ಬರುತ್ತೆ ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗಲೇ ಇವಾಗ ಅಂತೂ ನೋಡಿ ನೀವು ಬಾರ್ ಇದೆ, ಸೊ ನೋಡ್ಕೊಳ್ಳೋಣ ಟೈಮಿಂಗ್ ಯಾವುದು ಬರುತ್ತೆ ಅಂತ. ಸೊ ಗೈಸ್ ನೋಡ್ತಾ ಇರ್ಬೋದು ಬಾರ್ ಬಂತು, ಓಕೆ ಬಾರ್ ಬಂತು ಅಲ್ವಾ ನೋಡಿ, ಇಲ್ಲಿ 10 ರೂಪಾಯಿ 90 ಪೈಸೆ ಆಯಿತು. ಸೊ ಇದೇ ರೀತಿಯಾಗಿ 1 ರೂಪಾಯಿ 2 ರೂಪಾಯಿ ಆಗಲಿ ಈ ರೀತಿಯಾಗಿ ನೀವು ಪ್ರಿಡಿಕ್ಟನ್ನು ಮಾಡ್ತಾ ಸೊ ಜಾಸ್ತಿ ಅರ್ನಿಂಗನ್ನು ಮಾಡ್ಕೋಬೋದು. ಮಿನಿಮಮ್ 1 ರೂಪೀಸ್ನಿಂದ ಕಟ್ಬೋದು ಫ್ರೆಂಡ್ಸ್, ಜಾಸ್ತಿ ತಲೆ ಕೆರೆಸ್ಕೋಬೇಡಿ, ಮಿನಿಮಮ್ 1 ರೂಪೀಸ್ನಿಂದ ಕಟ್ಬೋದು. ನೋಡಿ ನಾನು ಮತ್ತೆ ಅಂದರ್ ಮೇಲೆ ಇವಾಗ ಪ್ರಿಡಿಕ್ಟನ್ನು ಮಾಡಿದ್ದೀನಿ, ಓಕೆ ಸ್ಟಾಪ್ ಬೆಟ್ಟಿಂಗ್ ಆಯಿತು, ಅಂದರ್ ಮೇಲೆ 1 ರೂಪೀಸನ್ನು ನಾನು ಪ್ರಿಡಿಕ್ಟ್ ಮಾಡಿದ್ದೀನಿ. ಸೊ ಓಕೆ ಇವಾಗ ವಿನ್ ಆಗ್ತೀವೋ ಇಲ್ವೋ ಅಂತ ನೋಡೋಣ ಗೈಸ್. ಅಕಸ್ಮಾತ್ ನಾನು ಇಷ್ಟೆಲ್ಲ ಅನ್ಲಿಮಿಟೆಡ್ ಟ್ರಿಕ್ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಮೊಬೈಲ್ ನಂಬರ್ ಇಲ್ಲ. ಸೊ ಈ ರೀತಿಯಾಗಿ ಅಂದರೂ ಕೂಡ ನೀವು ಅರ್ನಿಂಗನ್ನು ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅರ್ನಿಂಗನ್ನು ಮಾಡಬೇಕಪ್ಪ ಅಂತಂದರೆ ಯಾವುದೇ ರೀತಿಯಾಗಿ ಸ್ವಲ್ಪ ಆದರೂ ಸ್ವಲ್ಪ ಕಷ್ಟ ಪಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಅರ್ನಿಂಗನ್ನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಅಲ್ಲ ಸ್ವಲ್ಪ ಕಷ್ಟಪಡಬೇಕು ಗೈಸ್. ನೋಡಿ ನೀವು ಇಲ್ಲ ಒಂದೇ ಡಿವೈಸ್ನಲ್ಲಿ ಅರ್ನಿಂಗನ್ನು ಮಾಡ್ತೀರಾ ಅಂದರೆ ಮಿನಿಮಮ್ 10 ರೂಪೀಸ್ ನಮಗೆ ಸೈನ್ ಅಪ್ ಬೋನಸ್ ಸಿಗ್ತಾ ಇದೆ. ಆ ಒಂದು ಸೈನ್ ಅಪ್ ಬೋನಸ್ನಿಂದ ನಾವು ಆರಾಮಾಗಿ ಈಸಿಯಾಗಿ ಅರ್ನ್ ಮಾಡ್ಬೋದು ಗೈಸ್. ನೋಡಿ ನಾನು ಅಂದರ್ ಕಟ್ಟಿದೆ ಬಾರ್ ಬತ್ತು, ಇವಾಗ ನಾನು ಏನು ಮಾಡ್ತೀನಿ 2 ರೂಪೀಸನ್ನು ನಾನು ಅಂದರ್ನಲ್ಲಿ ಕಟ್ಬೋದು. ಸೊ ಇಲ್ಲಪ್ಪ ಅಂತಂದರೆ ನಾನು ಬಾರ್ ಬಂತಲ್ವಾ 1 ರೂಪಿ ಅರ್ನಿಂಗ್ ಕಡಿಮೆ ಆಯ್ತಲ್ವಾ, ನಾನು ವೇಟ್ ಮಾಡ್ತೇನೆ, ವೇಟ್ ಮಾಡಿಕೊಂಡು ನೆಕ್ಸ್ಟ್ ಯಾವುದು ಬರುತ್ತೆ ಅಂತ ನಾನು ನೋಡ್ಕೋತೇನೆ. ಓಕೆ ಇವಾಗ ಬಾರ್ ಕಟ್ಟಾಗಿ ಅಂದರ್ ಬರೋ ತನಕ ನಾನು ವೇಟ್ ಮಾಡಿ ಅರ್ನಿಂಗನ್ನು ಮಾಡ್ಬೋದು ಗೈಸ್. ಇದೇ ರೀತಿಯಾಗಿ ಟೋಟಲ್ ಆಗಿ ನೀವು 50 ರೂಪಾಯಿ ಅರ್ನಿಂಗನ್ನು ಮಾಡ್ಕೊಂಡಿರಿ ಅಂದರೆ ಇಲ್ಲಿಂದ ಆರಾಮಾಗಿ ಈಸಿಯಾಗಿ ನೀವು ಅರ್ನಿಂಗನ್ನು ವಿಡ್ರಾ ತೊಗೋಬೋದು ಫ್ರೆಂಡ್ಸ್. ಸಿಂಪಲ್ ಇದೆ, 10 ರೂಪಾಯಿ ನಿಮಗೆ ಸೈನ್ ಅಪ್ ಆಗಿ ಸಿಗ್ತಾ ಇದೆ ಅಂದರೆ ಸೊ ನಿಮ್ಮ ಒಂದು ಲಕ್ಕನ್ನು ಇಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಒಮ್ಮೆಲೆ ನೀವು 10 ರೂಪಾಯಿ 20 ರೂಪಾಯಿಯನ್ನು ಕಟ್ಟಕ್ಕೆ ಹೋಗಬೇಡಿ, ಇದರಲ್ಲಿ 10 ರೂಪಾಯಿ ಸಿಕ್ಕಿರುತ್ತೆ. ಸೊ 10 ರೂಪಾಯಿ ಅಂತ ಕಟ್ಟಕ್ಕೆ ಹೋಗಬೇಡಿ. ಸಿಂಪಲ್ ಆಗಿ ನೀವು ಏನು ಮಾಡಿಯಪ್ಪ ಅಂತಂದರೆ ನೀವು 1 ರೂಪಾಯಿ 2 ರೂಪಾಯಿ ಇಲ್ಲಿಂದ ಪ್ರಿಡಿಕ್ಟನ್ನು ಮಾಡಿ ಅರ್ನಿಂಗ್ ಮಾಡ್ತಾ ಹೋಗಿ. ಹಾಗೆ 10, 20, 20, 20, 30, 40, 50 ರೂಪಾಯಿ 5 ರೂಪಾಯಿ ಕೂಡಿಸಿ ಇದೇ ರೀತಿಯಾಗಿ ನೀವು 50 ರೂಪಾಯಿ ಇಲ್ಲಿ ಮಿನಿಮಮ್ ಅರ್ನಿಂಗ್ ಮಾಡಿದ್ರಿಪ್ಪ ಅಂತಂದರೆ ಸೊ ಆರಾಮಾಗಿ ನೀವು ಇಲ್ಲಿಂದ ವಿನ್ನಿಂಗ್ ಆಗ್ತೀರಿ ಗೈಸ್. ಅದೇ ರೀತಿಗೆ ಅಂದರ್ನಲ್ಲಿ ಬಾರ್ನಲ್ಲಿ ಕಡಿಮೆ ಅಮೌಂಟ್ ನೋಡಬೇಕು, ಅಮೌಂಟ್ ನೋಡ್ತಾ ಇರ್ಬೋದು. ಅಮೌಂಟ್ ಒಂದು ಕಡೆ 879 ರೂಪಾಯಿ ಕಟ್ಟಿದರೆ ಒಂದು ಕಡೆ 364 ರೂಪಾಯಿ ಕಟ್ಟಿದ್ರೆ ಸೊ ಈ ರೀತಿಯಾಗಿ ನಮಗೆ ಯಾವ ರೀತಿಯಾಗಿ ಆಗುತ್ತೆ ಅಂದರೆ ಸೊ ಅಮೌಂಟ್ ಯಾವ ಕಡೆ ಜಾಸ್ತಿ ಇಲ್ಲಿ ಕಟ್ಟಿದ್ದಾರೆ ನೋಡಿರಿ. ಇನ್ನೊಂದು ಟ್ರಿಕ್ಪ್ಪ ಅಂತಂದರೆ ಸೊ ಇದು ಅರ್ಥ ಆಗಿಲ್ಲ ಅಂದರೆ ಅಮೌಂಟ್ ಯಾವ ಕಡೆ ಜಾಸ್ತಿ ಕಟ್ಟಿದ್ದಾರೆ ನೋಡಿರಿ, ಆ ಒಂದು ಇಲ್ಲಿ
ಆ ಒಂದು ಅಂಡರ್ ಬಾರ್ ಏನು ಆಪ್ಷನ್ ಇರುತ್ತಲ್ವ ಆ ಒಂದು ಆಪ್ಷನ್ ಬರೋ ಚಾನ್ಸಸ್ ಜಾಸ್ತಿ ಅಂದರೆ ಯಾವ ಕಡೆ ಅಮೌಂಟ್ ಜಾಸ್ತಿ ಇರುತ್ತೆ ಅದು ವಿನ್ ಆಗೋ ಚಾನ್ಸಸ್ ಇಲ್ಲಿ ಜಾಸ್ತಿ ಇರುತ್ತೆ ಸೊ ಈ ರೀತಿಯಾಗಿ ನೀವು ಮಾಡ್ಬೋದು ಗೈಸ್ ನೋಡ್ತಾ ಇರ್ಬೋದು ನಾನು ಏನು ಮಾಡ್ತೇನೆ ಅಂದರೆ ಇವಾಗ ಅಂಡರ್ನಲ್ಲಿ ನಾನು ಮತ್ತೆ ಅಮೌಂಟನ್ನು ಪ್ರೆಡಿಕ್ಟ್ ಮಾಡ್ತೇನೆ ಓಕೆ ಗೈಸ್ ನೋಡ್ತಾ ಇರ್ಬೋದು ನಾನು ಅಮೌಂಟನ್ನು ಎಷ್ಟು ಪ್ರಿಡಿಕ್ಟ್ ಮಾಡಿದ್ದೀನಿ ಅಂತ ಗೈಸ್ ಅಮೌಂಟನ್ನು ಪ್ರಿಡಿಕ್ಟ್ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಅಂದರ್ ಅಂತ ಬರೆದಿರುತ್ತೆ ಇಲ್ಲಿ ಬಾರ್ ಅಂತ ಬರೆದಿರುತ್ತೆ ಸೊ ಅದ್ರ ಮೇಲೆ ಎಷ್ಟು ಸಲ ಕ್ಲಿಕ್ ಮಾಡ್ತೀರ ಅಷ್ಟು ಸಲ ಇಲ್ಲಿ ಅಮೌಂಟು ಕ್ರೆಡಿಟ್ ಆಗುತ್ತೆ ನೀವು ಜಾಸ್ತಿ ಕಟ್ಬೇಕಂದ್ರೆ ಪ್ಲಸ್ ಐಕಾನ್ ಇರುತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೋದು ಗೈಸ್ ನೋಡ್ತಾ ಇರ್ಬೋದು ನನ್ನ ಹತ್ರ 10 ರೂಪಾಯಿ ಇತ್ತು ಇವಾಗ 13 ರೂಪಾಯಿ ಆಯಿತು ಸೊ ನಾನು ಅಂದರ್ ಬಂದಿತ್ತಲ್ವ ಸೊ ಒಂದು ಮತ್ತೆ ನಾನು ಅಂದರ್ನಲ್ಲಿ ಕಟ್ಟದೆ ಸೊ ಈ ರೀತಿಯಾಗಿ ನೀವು ಪ್ರಿಡಿಕ್ಟನ್ನು ಮಾಡ್ಕೋಬಹುದು ಗೈಸ್ ನೋಡಿ ನಾನು ಇವಾಗ ಏನು ಮಾಡ್ತೇನೆ ಅಂದರೆ ಮತ್ತೆ ಇಲ್ಲಿ ಅಂದರ್ನಲ್ಲಿ 1 ರುಪೀಸ್ ಅಂದರ್ನಲ್ಲಿ 2 ರುಪೀಸ್ ಅಂದರ್ನಲ್ಲಿ ಈ ರೀತಿಯಾಗಿ ಸೊ ಟೋಟಲ್ ಆಗಿ 3 ರುಪೀಸ್ ನಾನು ಮತ್ತೆ ಅಂದರ್ನಲ್ಲಿ ಕಟ್ಟದೆ ಸೊ ಈ ರೀತಿಯಾಗಿ ಮಾಡ್ತಾ ನೀವು ಜಾಸ್ತಿ ಅರ್ನಿಂಗ್ ಮಾಡ್ಬೋದು ಗೈಸ್ ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿಯಾಗಿ ವಿನ್ನಿಂಗ್ಸ್ ಆಗ್ತಾ ಇದೆ ಸೊ ನೀವು ಕೂಡ ಇದೇ ರೀತಿಯಾಗಿ ವಿನ್ನಿಂಗ್ಸನ್ನು ಇಲ್ಲಿ ಮಾಡ್ಕೋಬೇಕು ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್ ಅನ್ಲಿಮಿಟೆಡ್ ಟ್ರಿಕ್ ನಿಮಗೆ ಮಾಡಿ ತೋರಿಸ್ಬೇಕಪ್ಪ ಅಂತಂದರೆ ವಿತ್ 2 ಡಿವೈಸ್ನಲ್ಲಿ ನನ್ನ ಹತ್ರ ಏನಾಗಬೇಕಪ್ಪ ಅಂದರೆ ಡಿವೈಸ್ ಇರಬೇಕು ನನ್ನ ಹತ್ರ ಜಾಸ್ತಿ ಡಿವೈಸ್ ಇಲ್ಲ ಒಂದೇ ಡಿವೈಸ್ ಇದೆ ಅದಕ್ಕೋಸ್ಕರ ನಾನು ವಾಯ್ಸ್ ಮೂಲಕ ನಿಮಗೆ ಟ್ರಿಕ್ಕನ್ನು ತಿಳಿಸ್ಕೊಟ್ಟಿದ್ದೀನಿ ಇಲ್ಲಪ್ಪ ಅಂತಂದರೆ ನೋಡಿ ನಾನು ಅದೇ ರೀತಿಯಾಗಿ ನಿಮಗೆ ಪ್ಲೇ ಗೇಮನ್ನು ಪ್ಲೇ ಕೂಡ ಮಾಡಿ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್ ಯಾವ ರೀತಿಯಾಗಿ ಅಂತ ಸೊ ಅದೇ ರೀತಿಯಾಗಿ ನೀವು ಗೇಮ್ಸನ್ನು ಯಾವ ರೀತಿಯಾಗಿ ಹೇಳಿದ್ವಿ ನೋಡಿ ಆ ರೀತಿಯಾಗಿ ಕೂಡ ಇಲ್ಲಿ ಪ್ರಿಡಿಕ್ಟ್ ಮಾಡ್ಕೋಬೋದು ಗೈಸ್ ನೋಡಿ ನಾನು ಬಾರ್ನಲ್ಲಿ ಮತ್ತೆ 5 ರೂಪಾಯಿಯನ್ನು ಪ್ರಿಡಿಕ್ಟ್ ಮಾಡಿದೆ ಸೊ ಡೋಂಟ್ ವರಿ ಸೊ ಈ ರೀತಿಗೆ ಇಲ್ಲಿ ಯಾವ್ಯಾವ ರೀತಿಗೆ ಬಾರ್ ಬಂತು ಮತ್ತೊಂದು ಸಲ ಬಾರ್ ಬರುತ್ತೆ ಅಂತ ಬಾರ್ನಲ್ಲೇ ಕಟ್ಟದೆ ನಾನು ಈ ರೀತಿಯಾಗಿ ನೀವು ಇಲ್ಲಿಂದ ಅರ್ನಿಂಗನ್ನು ಮಾಡ್ಕೋಬೋದು ಗೈಸ್ ಮತ್ತು ಅದೇ ರೀತಿಗೆ ಅಮೌಂಟನ್ನು ನೋಡ್ಕೊಂಡು ಕೂಡ ಪ್ರಿಡಿಕ್ಟನ್ನು ಮಾಡ್ಬೋದು ಯಾವ ರೀತಿಯಾಗಿ ಯಾವ ಕಡೆ ಅಮೌಂಟು ಜಾಸ್ತಿ ಕಟ್ಟಿದ್ದಾರೆ ಅಂತ ಸೊ ಈ ರೀತಿಯಾಗಿ ನೀವು ಅರ್ನಿಂಗನ್ನು ಮಾಡ್ಕೋಬೋದು ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ಅದೇ ರೀತಿಯಾಗಿ ಇಲ್ಲಿಂದ ಸಿಂಪಲ್ಲಾಗಿ ನಾವು ವಿಡ್ರಾವನ್ನು ತೊಗೋಬೋದು ಫ್ರೆಂಡ್ಸ್ ನಿಮಗೆ ವಿಡ್ರಾವನ್ನು ತೊಗೋಬೇಕಪ್ಪ ಅಂತಂದರೆ ಇಲ್ಲಿ ಮಿನಿಮಮ್ ವಿನ್ನಿಂಗ್ಸ್ನಲ್ಲಿ 50 ರುಪೀಸ್ ಅರ್ನಿಂಗ್ ಮಾಡಬೇಕು 50 ರುಪೀಸ್ ಅರ್ನಿಂಗ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಶ್ ಔಂಟ್ ಅಂತ ಆಪ್ಷನ್ ಬರುತ್ತೆ ಆಪ್ಷನ್ ಬಂದಾಗ ವಿಡ್ರಾ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಫ್ರೆಂಡ್ಸ್ ಪೇಟಿಎಮ್ ನಂಬರ್ ಕೇಳಿದ್ರು ಕೂಡ ಬ್ಯಾಂಕ್ ಅಕೌಂಟ್ ಇರುತ್ತಲ್ವಾ ಸೊ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಕ್ಕೊಂಡು ನೀವು ಇಲ್ಲಿಂದ ವಿಡ್ರಾವಲನ್ನು ತೊಗೋಬೋದು ಫ್ರೆಂಡ್ಸ್ ಬೆಸ್ಟ್ ಆಪ್ಷನ್ ಇದೆ ಅರ್ನಿಂಗನ್ನು ಮಾಡ್ಕೊಳ್ಳೋಕ್ಕೆ ಈ ಒಂದು ಆ್ಯಪನ್ನು ನೀವು ಕ್ಲೋನ್ ಕೂಡ ಮಾಡಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ಎಮ್ ಐ ಕ್ಲೋನ್ ಇರುತ್ತೆ ಅಥವಾ ಪ್ಯಾರಲಲ್ ಸ್ಪೇಸ್ ಕ್ಲೋನ್ ಇರುತ್ತೆ ಸೊ ಈ ರೀತಿಯಾಗಿ ಅಮೌಂಟ್ ಕ್ಲೋನ್ ಮಾಡಿಕೊಂಡು ನೀವು ಬೇರೆ ಬೇರೆ ಅಕೌಂಟಿಂದ ಅರ್ನಿಂಗನ್ನು ಮಾಡ್ಕೋಬೋದು ಫ್ರೆಂಡ್ಸ್ ಆಲ್ರೆಡಿ ಅರ್ನಿಂಗನ್ನು ತುಂಬ ಮಾಡ್ತಾ ಇದ್ದಾರೆ ಆ ಒಂದು ಅರ್ನಿಂಗ್ ಪೇಮೆಂಟ್ ಪ್ರೂಫ್ಗಳು ನಿಮಗೆ ಬೇಕಪ್ಪ ಅಂತಂದರೆ ನಾನು ಟೆಲಿಗ್ರಾಮ್ನಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಹೋಗಿ ಬೇಗ ಬೇಗ ಟೆಲಿಗ್ರಾಮ್ ಜಾಯ್ನ್ ಆಗಿಲ್ಲ ಅಂದರೆ ಟೆಲಿಗ್ರಾಮನ್ನು ಜಾಯ್ನ್ ಆಗಿ ಟೆಲಿಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ ಬೇಗ ಜಾಯ್ನ್ ಆಗಿ ಟೆಲಿಗ್ರಾಮ್ ಲಿಂಕ್ ಜಾಯ್ನ್ ಆಗಲಿಲ್ಲ ಲಿಂಕ್ ವರ್ಕ್ ಆಗಿಲ್ಲ ಅಂದರೆ ಸ್ಟಾರ್ಟೆಕ್ ಕನ್ನಡ ಅಂತ ಸರ್ಚ್ ಮಾಡಿ ಹಾಗಾದರೆ ಬನ್ನಿ ಫ್ರೆಂಡ್ಸ್ ಇದೇ ರೀತಿಯಾದ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್.